ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಆಲ್ ಎಂಬ್ರಾಯ್ಡ್ರಿ ಡಿಸೈನ್ಸ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಎಂಬ್ರಾಯ್ಡ್ರಿ ಮೆಷಿನ್ದು ಏನಾದರೂ ಬೆಲ್ಟ್ ಕಟ್ಟಾಗಿದ್ದರೆ ಅದನ್ನು ಹೇಗೆ ಈಸಿಯಾಗಿ ಹಾಕೋದು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಹಾಕಿರೋ ಬೆಲ್ಟು ಈ ಎಂಬ್ರಾಯ್ಡ್ರಿ ಮೆಷಿನ್ ಅಥವಾ ನಾವು ಏನು ಇದು ಹೆವಿ ಮೋಟ್ರ್ ಏನು ಬರುತ್ತೆ ಅಂಥ ಮಷಿನ್ಗಳಿಗೆ ಬೆಲ್ಟ್ ಈ ಥರ ಬರುತ್ತೆ. ಇನ್ನು ಆ ಬೆಲ್ಟ್ಗಳನ್ನು ಹಾಕೋದು ಸ್ವಲ್ಪ ಕಷ್ಟನೇ, ಏಕೆಂದರೆ ಅದಕ್ಕೊಂದು ಹುಕ್ ಕೊಟ್ಟಿರ್ತಾರೆ. ಸೊ ಆ ಹುಕ್ಕನ್ನು ಹಾಕಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ನನಗೆ ಗೊತ್ತಿರೋ ಒಂದು ಟ್ರಿಕ್ಕನ್ನು ನಾನು ಹೇಳ್ಕೊಡ್ತೀನಿ ಇವತ್ತು. ನಿಮಗೆ ಬೆಲ್ಟ್ ಏನಾದರೂ ಕಟ್ಟಾಯಿತು ಅಂತ ಹೇಳಿದ್ರೆ ಈ ಥರ ಬೆಲ್ಟ್ ಸಿಗುತ್ತೆ ನಿಮಗೆ. ಏನು ಟೈಲರಿಂಗ್ ಮೆಟೀರಿಯಲ್ ಏನು ಸಿಗುತ್ತೆ ಅಲ್ಲಿ ಕೇಳಿದ್ರೆ ಸಿಗುತ್ತೆ. ಸೊ ಅಲ್ಲಿ ನಾವು ಈ ಥರ ಒಂದು ಬೆಲ್ಟನ್ನು ತಂದು ಫಸ್ಟ್ ನಮ್ಮ ಮಷಿನ್ ಏನಿದೆ, ಈಗ ಈ ಎಂಬ್ರಾಯ್ಡ್ರಿ ಮಷೀನಲ್ಲಿ ನೀವು ಫಸ್ಟು ಮೋಟ್ರಿಗೆ ಹಾಕ್ಕೋಬೇಕಾಗತ್ತೆ. ಮೋಟ್ರಿಂದ ತಂದು ಅದು ಎಲ್ಲಿಗೆ ಬರುತ್ತೆ ನೋಡಿಬಿಟ್ಟು ಆ ಸೈಜಿಗೆ ಕರೆಕ್ಟಾಗಿ ನಾವು ಫಸ್ಟು ಎಷ್ಟು ಸೈಜ್ ಬೇಕು ಆ ಸೈಜಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಸ್ವಲ್ಪ ಟೈಟ್ ಎಳೆದುಬಿಟ್ಟೆ ನಾವು ಮಾರ್ಕ್ ಮಾಡ್ಕೋಬೇಕು. ಲೂಸಾಗಿ ಮಾಡ್ಕೋಬಾರ್ದು, ಯಾಕೆಂದರೆ ಮತ್ತು ಮೆಷಿನ್ ನೀಟಾಗಿ ರನ್ ಆಗೋಲ್ಲ. ಸ್ವಲ್ಪ ಟೈಟಾಗಿ ಎಳೆದು ಫಸ್ಟು ಮಾರ್ಕ್ ಮಾಡಿಕೊಂಡು ಅದು ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡಿಬಿಟ್ಟು ಮಾರ್ಕ್ ಮಾಡಬೇಕು. ಅಲ್ಲಿಗೆ ಬರುತ್ತೆ. ಸೊ ನಾವೇನು ಮಾಡಬೇಕು, ಒಂದು 1/2 ಇಂಚ್ ಸ್ವಲ್ಪ ಆ ಕಡೆನೇ ಕಟ್ ಮಾಡ್ಕೊಬೇಕು. ಏಕೆಂದರೆ ಮಧ್ಯದಲ್ಲಿ ನಾವು ಕಟ್ಟೋದ್ರಿಂದ ಸ್ವಲ್ಪ ಟೈಟ್ ಬರಬೇಕು. ಹಾಗಾಗಿ ಏನು ಮಾಡಬೇಕು, ಸ್ವಲ್ಪ 1/2 ಇಂಚ್ ಆ ಕಡೆನೇ ನಾವೇನು ಮಾಡಬೇಕು, ಕಟ್ ಮಾಡ್ಕೋಬೇಕು ನೀಟಾಗಿ. ನೋಡಿ, ಅಷ್ಟು ಟೈಟ್ ಬರಬೇಕು. ತೀರಾ ಟೈಟ್ ಮಾಡೋಕ್ಕೂ ಆಗೋಲ್ಲ. ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು 1/2 ಇಂಚ್ ಆ ಕಡೆ ಕಟ್ ಮಾಡ್ಕೊಬೇಕು. ಮಾರ್ಕ್ ಮಾಡಿದ್ದೀನಲ್ವ, ಆ ರೀತಿ ನೀಟಾಗಿ ಕಟ್ ಮಾಡಿಕೊಂಡು ಈಗ ಏನು ಮಾಡಬೇಕು ಅಂದರೆ, ನಾವು ಎರಡೂ ತುದಿ ಏನಿದೆ, ಎರಡೂ ತುದಿಯಲ್ಲೂ ಕೂಡ ನಾವು ಒಂದು 1/4 ಇಂಚ್ ಬಿಟ್ಟು ನಾವೇನು ಮಾಡಬೇಕು, ಒಂದು ಹೋಲ್ ಮಾಡ್ಕೋಬೇಕು. ನಿಧಾನವಾಗಿ ಒಂದು ಸೂಜಿ ಏನಾದರೂ ತೊಗೊಂಡು, ದಬ್ಬಣ ಏನಾದರೂ ತೊಗೊಂಡು ಒಂದು ಹೋಲ್ ಮಾಡ್ಕೋಬೇಕು. ಎರಡೂ ಸೈಡು ಹೋಲ್ ಮಾಡ್ಕೋಬೇಕಾಗುತ್ತೆ. ಈಗ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಸೂಜಿಗೆ ಕಾಟನ್ ಥ್ರೆಡ್ಡನ್ನು ಪೋಣಿಸ್ಕೊಂಡು, ಸ್ವಲ್ಪ ಕಾಟನ್ ಥ್ರೆಡ್ಡನ್ನೇ ತೊಗೊಳ್ಳಿ, ಪಾಲಿಸ್ಟರ್ ಥ್ರೆಡ್, ಬಟ್ಟೆ ಹೊಲಿಯೋ ಥ್ರೆಡ್ಡನ್ನು ತೊಗೋಬೇಡಿ. ಕಾಟನ್ ಥ್ರೆಡ್ಡು ಸ್ವಲ್ಪ ದಪ್ಪ ಬರುತ್ತೆ, ಹಾಗಾಗಿ ಕಾಟನ್ ಥ್ರೆಡ್ನ ತೊಗೊಂಡು ಒಂದು ತುದಿಗೆ ಅದನ್ನು ಸೂಜಿಯಿಂದ ತೆಕ್ಕೊಳ್ಳಿ ದಾರನ. ಅದಾದಮೇಲೆ ಲೆವೆಲ್ ನೋಡಿಕೊಂಡು ಇನ್ನೊಂದು ತುದಿಗೂ ಹಾಕಿಬಿಟ್ಟು ಏನು ಮಾಡಬೇಕು, ನಾವು ಅದೇ ದಾರನ ತೆಗಿಬೇಕು. ಅರ್ಥ ಆಯ್ತಲ್ಲ? ಸೂಜಿಗೆ ಫಸ್ಟ್ ದಾರನ ಪೋಣಿಸ್ಕೊಂಡು ಒಂದು ತುದಿಗೆ ಸೂಜಿನ ಹಾಕಿ ಆ ದಾರನ ತೆಗೀರಿ. ಮತ್ತು ಅದು ಎರಡು ಲೆವೆಲ್ ನೀಟಾಗಿ ನೋಡಿಕೊಂಡು ಮತ್ತು ಇನ್ನೊಂದು ತುದಿಗೂ ಹಾಕಿ ಏನು ಮಾಡಬೇಕು, ಸೂಜಿನ ಹಾಕಿ. ಇದ್ಯಾಕೋ ಹೋಲ್ ಸರಿಯಾಗಿಲ್ಲ ಅನಿಸುತ್ತೆ. ನೋಡಿ, ಈ ಥರ ಲೆವೆಲ್ ನೋಡಿಕೊಂಡು ಏನು ಮಾಡಬೇಕು, ಸೂಜಿನ ತೆಗಿಬೇಕು. ಯಾವುದೇ ಕಾರಣಕ್ಕೂ ದಾರನ ಕಟ್ ಮಾಡ್ಕೊಬೇಡಿ. ನಾವೇನು ದಾರನ ತಗೊಂಡಿರ್ತೀವಿ, ಕೋನ್ನ, ಅಥವಾ ನೀವೇನು ದಾರ ಯೂಸ್ ಮಾಡ್ತೀರಾ ಆ ದಾರನ ಕಟ್ ಮಾಡಬೇಡಿ. ಅದು ಎರಡೂ ಹೋಲಿಗೂ ಹಾಕಾದ್ಮೇಲೆ, ಎರಡೂ ತುದಿಗೂ ಹಾಕಾದ್ಮೇಲೆ ಏನು ಮಾಡಿ, ನೀಟಾಗಿ ಒಂದು ಗಂಟನ್ನು ಹಾಕ್ಕೊಳ್ಳಿ. ಗಂಟು ಹಾಕ್ಕೋಬೇಕು. ಗಂಟು ಸ್ವಲ್ಪ ಜಾಗನ, ಅಂದರೆ ಸ್ವಲ್ಪ ಥ್ರೆಡ್ಡನ್ನು ಬಿಟ್ಕೊಳ್ಳಿ. ಥ್ರೆಡ್ನ ಬಿಟ್ಕೊಂಬಿಟ್ಟು ಏನು ಮಾಡಬೇಕು, ಒಂದು ಸಣ್ಣಕ್ಕೆ ಒಂದು ಗಂಟು ಹಾಕ್ಕೋಬೇಕು. ಈ ರೀತಿ ಒಂದು ಗಂಟನ್ನು ಹಾಕ್ಕೊಳ್ಳೋದು. ಅದು ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿದ್ದೀನಿ. ನೋಡಿ, ಕೋನ್ ಕಾಣುತ್ತಲ್ವ, ಅದರಿಂದ ಬಂದಿರೋ ಥ್ರೆಡ್ಡನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು. ಈಗ ಆ ಕೋನಿಂದ ಏನು ಬಂದಿರುತ್ತೆ ಥ್ರೆಡ್ಡು,
ಆ ಥ್ರೆಡ್ಡನ್ನು ಸೇರಿಸಿ ಏನು ಮಾಡಬೇಕು, ನಿಧಾನಕ್ಕೆ ಎಳಿತಾ ಹೋಗಬೇಕು. ಆ ಕೋನಿಂದ ದಾರ ಬರ್ತಾ ಹೋಗುತ್ತೆ, ಆ ಹೋಲಿಂದ ಅದು ಏನಾಗುತ್ತೆ, ಪಾಸ್ ಆಗುತ್ತೆ ಆ ಥ್ರೆಡ್ಡು. ಗೊತ್ತಾಯ್ತಾ? ನಿಧಾನಕ್ಕೆ ಎಳಿತಾ ಹೋದಾಗ ಬರ್ತಾ ಹೋಗುತ್ತೆ ನೋಡಿ. ಅಲ್ಲಿ ಥ್ರೆಡ್ ಎಳೆ ಜಾಸ್ತಿ ಆಗುತ್ತೆ. ಎಳೆ ಜಾಸ್ತಿ ಆದಾಗ ಏನಾಗುತ್ತೆ, ದಪ್ಪ ಬರುತ್ತೆ. ಸ್ವಲ್ಪ ಥ್ರೆಡ್ ಏನಾಗುತ್ತೆ, ದಪ್ಪ ಬರುತ್ತೆ. ನಾವು ಆವಾಗ ಸ್ವಲ್ಪ ಏನೋ ಗಂಟು ಹಾಕಿದಾಗ ಟೈಟ್ ಬರುತ್ತೆ ಅಂತ, ಅದಕ್ಕೋಸ್ಕರ ಏನು ಮಾಡಬೇಕು, ಈ ರೀತಿ ಎಳಿತಾ ಹೋಗ್ಬೇಕು. ಎಷ್ಟು ದಪ್ಪ ಆಗುತ್ತೋ ಅಷ್ಟು ದಪ್ಪ ನಾವು ಸುತ್ಕೋಬೇಕು ಈ ರೀತಿ. ಈ ಮಾತ್ರ ಆ ಕೋನಿಂದ ಬರೋ ಥ್ರೆಡನ್ನು ಕಟ್ ಮಾಡ್ಕೊಬಾರ್ದು. ಸಿಂಪಲ್ ಇದೆ, ನೀಟಾಗಿ ಎಳ್ಕೊತ ಅದು ಆದಷ್ಟು ಎಷ್ಟು ದಪ್ಪ ಬರುತ್ತೋ ಅಷ್ಟು ದಪ್ಪ ಎಳ್ಕೊಳ್ತಾ ಹೋಗಬೇಕು. ಸುತ್ಕೊಂಡಾದಮೇಲೆ ಏನು ಮಾಡಬೇಕು, ಮಧ್ಯಕ್ಕೆ ಕಟ್ ಮಾಡಬೇಕು. ಮಧ್ಯಕ್ಕೆ ಕಟ್ ಮಾಡಿ ಕರೆಕ್ಟಾಗಿ ಲೆವೆಲ್ ನೋಡ್ಕೊಂಡು ಏನು ಮಾಡಬೇಕು, ನೋಡಿ ಎಷ್ಟು ಟೈಟ್ ಬರುತ್ತೆ ನೋಡ್ಕೊಂಬಿಟ್ಟು ಗಂಟು ಹಾಕಬೇಕು. ಅಲ್ಲಿಂದ ತೆಕ್ಕೊಂಡು ನಾವು ಗಂಟು ಹಾಕಬೇಕು. ಅಲ್ಲೇ ಹಾಕಿದ್ರೆ ಏನಾಗುತ್ತೆ, ಸ್ವಲ್ಪ ಲೂಸ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಈಗ ಈ ಕಡೆ ತೆಕ್ಕೊಂಡು ನಾವೇನು ಮಾಡಬೇಕು, ನೀಟಾಗಿ ಗಂಟು ಹಾಕಬೇಕು, ಟೈಟಾಗಿ ಗಂಟು ಹಾಕಬೇಕು. ಇದು ಆ್ಯಕ್ಚುಲಿ ಈಸಿ. ಹುಕ್ ಹಾಕೋದು ನಮ್ಮ ಹತ್ರ ಏನು ಮೆಟೀರಿಯಲ್ಸ್ ಇರಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಈ ರೀತಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ಈಸಿ ಆಗುತ್ತೆ. ಯಾವಾಗ ಕಟ್ಟಾದ್ರೂ ಆರಾಮಾಗಿ ಮಾಡ್ಕೊಬೋದು. ಒಂದೆರಡು ಗಂಟಾದಮೇಲೆ ಕಟ್ ಮಾಡಿ, ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ತುದಿಗೆ ಸ್ವಲ್ಪ ಗಮ್ ಹಾಕಿ ಬಿಚ್ಚಿ ಹೋಗಬಾರ್ದು ಅಂಥೇಳಿ ಗಮ್ ಹಾಕಿ ನಿಲ್ಲಿಸ್ತೀನಿ. ಇದು ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಮತ್ತು ನಮಗೆಲ್ಲ ಅದು ಹುಕ್ಕೆಲ್ಲ ಹಾಕೋದು ಕಷ್ಟ ಆಗುತ್ತೆ, ಹಾಗಾಗಿ ಇದು ಬೆಸ್ಟ್ ಐಡಿಯಾ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಕೇಳಿ. ಥ್ಯಾಂಕ್ ಯು.